ಗಂಗಾತರಂಗ ರಮಣೀಯ ಜಟಾಕಲಾಪಂ ಗೌರಿ ನಿರಂತರ ವಿಭೂಷಿತ ವಾಮಭಾಗಂ ತಾಯಿ ಕರುಣಾಮಯೇ ರಕ್ಷಿಸು ಭುವನೇಶ್ವರಿಗೆ ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು ತಾಯಿ ಕರುಣಾಮಯೇ ರಕ್ಷಿಸು ಭುವನೇಶ್ವರಿಗೆ ತಾಯಿ ಕರುಣಾಮಯಗೆ ರಕ್ಷಿಸು ಭುವನೇಶ್ವರಿಗೆ ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು ತಾಯಿ ಕರುಣಾಮಯಗೆ ನಿನಯದ ಮನದಲ್ಲಿ ನೀ ನೆಲೆಸಿರುವೆ ದಲಿತರ ಮನದಲ್ಲಿ ಮಗದಾಸಗೆ ನಿನಯದ ಮನದಲ್ಲಿ ನೀ ನೆಲೆಸಿರುವೆ ತಾಯಿ ಕರುಣಾಮಯೇ ರಕ್ಷಿಸು ಭುವನೇಶ್ವರಿಗೆ ತಾಯಿ ಕರುಣಾಮಯಗೆ ರಕ್ಷಿಸು ಭುವನೇಶ್ವರಿಗೆ ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು ತಾಯಿ ಕರುಣಾಮಯಗೆ ಮನದಲ್ಲಿ ನೀ ನೆಲೆಸಿರುವೆ ದಲಿತರ ಮನದಲ್ಲಿ ಮಗದಾಸಗೆ ನಿನಯದ ಮನದಲ್ಲಿ ಚಾಮುಂಡೇಶ್ವರಿ ನಿನ್ನನ್ನೇ ಹಾಡಿ ಹೋಗುವ ಈ ಪುಣ್ಯವಂತರ ನಾಡಲ್ಲಿ ಮೈಸೂರಿನ ಮಹಾಬೆಟ್ಟದ ಮೇಲೆ ಕುಳಿತುಕೊಂಡು ಕುಲ ಕುಲ ನಿನ್ನ ಗೊತ್ತಿರುವ ನನ್ನ ಕುಲದೇವಿ ನಿನಗೆ ನನ್ನ ಕೋಟಿ ಕೋಟಿ ನಮಸ್ಕಾರಗಳು ನಿನ್ನನ್ನೇ ನಂಬಿಕೊಂಡು ಈ ಮಣ್ಣಿನ ಮಕ್ಕಳಾಗಿ ದುಡಿಯುತ್ತಿರುವ ನನ್ನ ಪತಿ ಹಾಗೂ ನನ್ನ ಮೈದುನರನ್ನು ನಿನ್ನ ಹೆಸರಿನ ಮೇಲೆ ಉಸಿರಿಟ್ಟುಕೊಂಡು ಬದುಕ್ತಾ ಇದ್ದಾರೆ ಈ ರೈತರಿಗೆ ಒಳ್ಳೆಯ ಹೆಸರು ಕೊಟ್ಟು ನಿನ್ನ ಹೆಸರು ಉಳಿಸ್ಕೊಳ್ಳಮ್ಮ ಈ ರೈತನ ರಾಜ್ಯದಲ್ಲಿ ಕಾವೇರಿ ಎಷ್ಟೊಂದು ಭಕ್ತಿ ಭಾವದಿಂದ ಅಪಾರವಾದ ನಂಬಿಕೆ ನಿಷ್ಠೆಯಿಂದ ಪೂಜೆ ಮಾಡ್ತಾ ಇದೆಯಲ್ಲ ನೋಡು ಕೃಷ್ಣಾ ನದಿಯ ಪವಿತ್ರವಾದ ನೀರಿನಿಂದ ಶ್ರೀರಾಮ ಯೋಗಿ ಪರಮಹಂಸರ ಶ್ರೀಚರಣ ಕಮಲ ಶ್ರೀ ಭೀಮಾವಧೂತರ ಶ್ರೀಚರಣ ಕಮಲ ಮತ್ತು ಸಿದ್ಧಾರೂಢರ ಶ್ರೀಚರಣ ಕಮಲ ಹಾಗೆ
ಕಾವೇರಿ, ದಿನನಿತ್ಯ ನೀ ಆರತಿ ಎತ್ತಿಯ ದೇವರಿಗೆ ಬೆಳಗಿದರೆ ಈ ರೈತನ ಕೊತ್ತು, ರೈತನಿಗೆ ಬಂದು ಒದಗುವ ಆಪತ್ತು ತಪ್ಪಿಸಬಹುದೇ ಆ ನಿನ್ನ ದೇವರು? ಸ್ವಾಮಿ, ಇದೇನು ಸ್ವಾಮಿ ನಿಮ್ಮ ಮಾತಿನ ಅರ್ಥ? ಈ ತಾಯಿ ಮೇಲೆ ನಿಮ್ಗೆ ಅಷ್ಟೊಂದು ಅಪನಂಬಿಕೆ? ನಂಬಿಕೆ ಅಪನಂಬಿಕೆ ಇಡಲೇಬೇಕು ಕಾವೇರಿ, ಇಡಲೇಬೇಕು. ಹೊಟ್ಟೆಗೆ ಹಿಟ್ಟಿಲ್ಲದೆ ಉರಿಯುವ ಕೆಟ್ಟ ಬಿಸಿಲಿನಲ್ಲಿ ಬೆನ್ನಿಗೆ ಬಟ್ಟೆ ಕಟ್ಟಿಕೊಂಡು ಹಗಲು ರಾತ್ರಿ ಎನ್ನದೆ ಭೂಮಿಯಲ್ಲಿ ದುಡಿಯುವ ರೈತರ ಸಂಕಟದ ಕೂಗು ಕೇಳಿ ಆ ಮೇಘರಾಜನನ್ನು ಬರಮಾಡಿಕೊಳ್ಳುವಳೇ ಈ ನಿನ್ನ ದೇವತೆ? ಇಲ್ಲ ಕಾವೇರಿ, ಇಲ್ಲ. ಕಂಡವರಿಗೆ ಕೈ ಮುಗಿದು ಸಿಕ್ಕಾಪಟ್ಟೆ ಸಾಲ ಮಾಡಿ ಬೀಜ ಗೊಬ್ಬರ ತಂದು ಹಾಕಿ ಭೂಮಿಯಲ್ಲಿ ಅಬ್ಬರದ ಬೆಳೆ ಬೆಳೆಸಬೇಕೆಂದಾಗ ಮಳೆ ಇಲ್ಲದೆ ಒಣಗಿ ಹೋದ ಬೆಳೆ ಕಂಡು ಆತ್ಮಹತ್ಯೆ ಮಾಡಿಕೊಂಡು ಸಾಯುವ ರೈತರನ್ನು ತಡೆದು ನಿಲ್ಲಿಸುವಳೇ ಈ ನಿನ್ನ ದೇವತೆ? ಇಲ್ಲ ಕಾವೇರಿ, ಇಲ್ಲ. ಕಣ್ಮುಚ್ಚು ಕುಳಿತುಕೊಂಡಿರುವ ಈ ನಿನ್ನ ಕಲ್ಲು ದೇವರಿಗೆ ಕರುಣೆ ಎಲ್ಲಿಂದ ಬರಬೇಕು ಕಾವೇರಿ? ಕರುಣೆ ಎಲ್ಲಿಂದ ಬರಬೇಕು? ಸ್ವಾಮಿ, ಇದೇನ್ರಿ ತಾಯಿ ಮೇಲೆ ಅಪಶಕುನದ ಮಾತು? ತಾಯಿಗೆ ಚುಚ್ಚು ಮಾತಾಡಿದ್ರೆ ಹುಚ್ಚರಾಗುವುದರಲ್ಲಿ ಸಂದೇಹವಿಲ್ಲ ನಮ್ಮ ಬಾಳು. ನೋಡಿ, ಹಠ ಮಾಡದೆ ದೇವರಿಗೆ ನಮಸ್ಕರಿಸಿ. ಆಯ್ತು ಕಣೆ, ನಿನ್ನಿಷ್ಟದಂತೆ ಆಗಲಿ. ನೋಡು, ನಿನ್ನಿಷ್ಟಾನೇ ನನ್ನಿಷ್ಟ. ಕಾವೇರಿ, ಈ ಎರಡು ಹೃದಯಗಳ ಮಿಡಿತ ಒಂದೇ ತಾನೆ. ಈ ಎರಡು ಕಣ್ಣುಗಳು ನೋಡೋದು ಒಂದೇ ನೋಟ ತಾನೆ. ಈ ಎರಡು ಪಾದ ತುಳಿಯೋದು ಒಂದೇ ದಾರಿ ತಾನೆ. ಗಂಡ ಹೆಂಡತಿ ಜೋಡೆತ್ತಿನ ಗಾಡಿಯ ಎರಡು ಗಾಲಿಗಳಿದ್ದಂತೆ. ನೋಡು, ಕಾವೇರಿ, ಮಗಳು, ಹೆತ್ತ ಮಗಳು ಮಾಡಿಕೊಟ್ಟ ಗಂಡನ ಮನೆಗೆ ಹೊರಟು ಹೋಗ್ಬಿಡ್ತಾಳೆ. ನಾವು ಹೆತ್ತು ಹೊತ್ತು ಪ್ರೀತಿಯಿಂದ ಬೆಳೆಸಿದ ಮಗ ನಮ್ಮನ್ನು ಸರಿಯಾಗಿ ನೋಡಿಕೊಳ್ಳುತ್ತಾನೋ ಇಲ್ಲವೋ ಗೊತ್ತಿಲ್ಲ. ಆದರೆ ಕಂಟಿಕೊಂಡವಳು ಮಾತ್ರ ಗಂಡ ಸತ್ತು ಸ್ಮಶಾನದಲ್ಲಿ ಸುಟ್ಟು ಬೂದಿಯಾಗುವವರೆಗೂ ಜೊತೆಯಾಗಿ ಇರ್ತಾಳೆ. ಪ್ರತಿದಿನ ಪ್ರತಿ ಕ್ಷಣ ಕಷ್ಟ ಸುಖದಲ್ಲಿ ಭಾಗಿಯಾಗ್ತಾಳೆ. ಕಣ್ಣ ರೆಪ್ಪಿಯಂತೆ ಸಂರಕ್ಷಿಸ್ತಾಳೆ. ಅದಕ್ಕಾಗಿ ಹೇಳಿಲ್ಲವೇ ಹಿರಿಯರು, ಅದಕ್ಕಾಗಿ ಹೇಳಿಲ್ಲವೇ ಹೆಣ್ಣು ಈ ಜಗದ ಕಣ್ಣು, ಸತಿ ಸಂಸಾರದ ಜ್ಯೋತಿ ಎಂದು. ನೋಡು ಕಾವೇರಿ, ನಿನ್ನಂಥ ಮುತ್ತಿನಂತಹ ಹೆಂಡತಿಯನ್ನು ಪಡೆದ ನಾನು ಪೂರ್ವ ಜನ್ಮದಲ್ಲಿ ಪುಣ್ಯ ಮಾಡಿ ಬಂದಿರಬೇಕು ಕಾವೇರಿ, ನಿನ್ನನ್ನು ನಾನು ಹೆಂಡತಿಯಾಗಿ ಪಡೆಯುವುದಕ್ಕೆ. ಹೋಗ್ಲಿ, ಈ ದೇವತೆಯನ್ನೇ ನಂಬಿ ನಡೆಸುವ ಈ ರೈತನ ಬಾಳ ನೌಕೆ ಸುಗಮವಾಗಿ ಸಾಗಲಿ, ಅಷ್ಟೇ ನನ್ನ ಆಸೆ. ಈ ತಾಯಿಯನ್ನು ನಂಬಿದ್ರೆ ನಮ್ಮ ಬಾಳು ಬಂಗಾರವಾಗುವುದು ಖಂಡಿತ ಸ್ವಾಮಿ. ಯಾಕೆ ಲೇಟ್ ಆಗಿ ಬಂದ್ರಿ? ಮಲ್ಲಿ, ಇವತ್ತು ನಮ್ಮ ಕುಡಲಿ ಗ್ರಾಮದಲ್ಲಿ ಶ್ರೀರಾಮಯೋಗಿ ಭೀಮಾವಧೂತರ ಜಾತ್ರೆ ಅಲ್ವಾ? ಕಬಡ್ಡಿ ಆಟವನ್ನು ನೋಡಿಕೊಂಡು ತೇರನ್ನ ಎಳೆದು ಜಾತ್ರೆಯಲ್ಲಿ ಸುತ್ತಾಡ್ಕೊಂಡು ಬಂದೆ. ಅದಕ್ಕೆ ಲೇಟ್ ಆಯ್ತು ಕಣೆ. ಜಾತ್ರೆ ನೀವು ಒಬ್ಬರೇ ಮಾಡ್ಕೊಂಡು ತಂದಿದ್ದೇನೆ ಕಾವೇರಿ, ನಿನಗೊಂದು ಒಳ್ಳೆ ಗಿಫ್ಟ್ ಅನ್ನು ತಂದಿದ್ದೀನಿ. ಏನು ಗಿಫ್ಟಾ ರೀ? ಹಾಗೆ ಕೊಡೋದಕ್ಕೆ ಬರೋದಿಲ್ಲ ನನ್ನ ರಾಣಿ. ಯಾಕ್ರಿ? ನಿನ್ನ ಕಣ್ಣು ಮುಚ್ಚಿಕೊಂಡು, ನಿನ್ನ ಎರಡು ಕಣ್ಣುಗಳನ್ನು ಮುಚ್ಚಿಕೊಂಡು ನಿನ್ನ ಬಲಗೈಯನ್ನ ನನ್ನ ಕೈಯಲ್ಲಿ ಕೊಟ್ರೆ ಮಾತ್ರ ನಾ ಕೊಡೋದು. ಕಾವೇರಿ,
ಹೂ ಸಿಗುವುದು ತೋಟದಲ್ಲಿ, ಮುತ್ತು ಸಿಗುವುದು ಸಾಗರದಲ್ಲಿ. ಆದ್ರೆ ಈ ಮುತ್ತು ಸಿಗುವುದು ನಾಚಿಕೆ ಆಗತ್ತೆ ನನಗೆ. ಅಲ್ಲ, ಈ ಧರ್ಮರಾಜನ ಧರ್ಮಪತ್ನಿ ನೀನೇ ಆಗಿರುವಾಗ ಮತ್ತೆ ನಾಚಿಕೆ ಚಿನ್ನ. ನೋಡು, ಮಾವಿನ ಹೆಡೆ ಚಂದ, ಮಾವಿನ ಮಿಡಿ ಚಂದ, ಹೆಣ್ಣಿಗೆ ಜಡಿ ಚಂದ. ನಿನ್ನ ಮಧುರ ಗೀತೆ ಕೇಳಿದಾಗಲೇ ನನ್ನ ಮನಸ್ಸಿಗೆ ಆನಂದ. ನಾ ಕೊಟ್ಟ ಸಿಹಿ ಮುತ್ತಿನ ಹಾಡನ್ನಾದರೂ ಹಾಡಬಾರದೇ ನನ್ನ ಚೆಲುವೆ? ಆಯ್ತು ರೀ, ನಿಮ್ ಇಷ್ಟದಂತೆ ಆಗ್ಲಿ. ಪ್ರಿಯತಮೇ, ಓ ನನ್ನ ಪ್ರಿಯತಮೇ, ನನಗಾಗಿ ನಿನಗಾಗಿ ಕೊನೆವರೆಗೂ ಬದುಕಬೇಕು. ಲಲ್ಲಲವೇ ಬಾರಿ ಲಲ ಚಲುವೆ ಭಡಿ ಬಾರೆ, ಭಡಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ಲೇಬಾರೆ ನನ್ನ ಸನಿಹಕ್ಕೆ.
ಐಸೋ ಓ ಪ್ರಿಯೆ ಓ ಪ್ರಿಯೆ ನೀನಂದ್ರೆ ತುಂಬಾ ಇಷ್ಟ ಸಿಹಿ ಮುತ್ತಿನ ಕಾಣಿಕೆ ಈ ಬಾಳಿನ ಸನಿಹಕ್ಕೆ ಸಿಹಿ ಮುತ್ತಿನ ಕಾಣಿಕೆ ಈ ಬಾಳಿನ ಸನಿಹಕ್ಕೆ ಸಿಹಿಮುತ್ತಿನ ಕಾಣಿಕೆ ಈ ಬಾಳಿನ ಸನಿಹಕ್ಕೆ ಲಾ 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 ಏನಿದು ನಿನ್ನ ಕೋಗಿಲೆ ಕಂಠದಿಂದ ಹೊರಚಿಮ್ಮುವ ಹಾಡು? ಈ ಹಾಡಿನಲ್ಲಿ ನನ್ನನ್ನ ನಗಿಸುವ ನಗು, ಈ ನಿನ್ನ ನರ್ತನೆ ನೋಡಿದರೆ ನನಗೆ ಹೇಗನಿಸುತ್ತೆ ಗೊತ್ತಾ? ಹೇಗನ್ಸುತ್ತೆ ರೀ? ಮತ್ತೊಮ್ಮೆ ನಿನ್ನ ಕೈ ಹಿಡಿದು ಕುಣಿಬೇಕು ಅನಿಸುತ್ತೆ. ವಯಸ್ಸಾದ್ರೂ ಇನ್ನು ಹಾಡಿ ಕುಣಿಬೇಕೆನ್ನುವ ಆಸೆ ಏನು? ಅದೇನೋ ಹೇಳ್ತಾರಲ್ಲ, ಹುಣಸೆ ಗಿಡ ಮುಪ್ಪಾದ್ರೂ ಹುಳಿ ಮಾತ್ರ ಮುಪ್ಪಾಗಲ್ಲ ಅಂತೆ. ಹೌದು ಮತ್ತೆ ಇರ್ಲಿ ಬಿಡ್ರಿ, ಗಂಡನ ಆಸೆನ ಈಡೇರಿಸುವುದು ಸತ್ಯಾದವಳ ಧರ್ಮ ಅಲ್ವೇ? ನಿಮ್ ಇಷ್ಟದಂತೆ ಹಾಡ್ತೀನಿ. ಹೌದು, ನೀ ಹೇಳಿದ ಹಾಗೆ ಹುಣಸೆ ಗಿಡ ಮುಪ್ಪಾದ್ರೆ ಹುಳಿ ಎಂದ ಮುಪ್ಪಾಗ್ಲಾರದು. ನೋಡು, ಹಕ್ಕಿಗೆ ಹಾರುವ ಆಸೆ, ಜಿಂಕೆಗೆ ಓಡುವ ಆಸೆ, ಕೋಗಿಲಿಗೆ ಕೂಗುವ ಆಸೆ, ನವಿಲಿಗೆ ನರ್ತಿಸುವ ಆಸೆ, ನಿನಗೆ ನಿನ್ನ ಪತಿದೇವರ ಆಸೆಯನ್ನ ಈಡೇರಿಸುವ ಆಸೆ ಅಲ್ವೇ ಚಿನ್ನ? ನೋಡು, ಎಲ್ಲನೇ ಈ ತಂಗಾಳಿಯಲ್ಲಿ ಮಲ್ಲಿಗೆ ಸೂಸುವ ಸುವಾಸನೆಯಂತೆ ಈ ನಲ್ಲನ ಮನ ತಣಿಸಲು ಹಾಡೊಂದು ಸುಮಧುರ ಗೀತೆಯನ್ನ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ ನಿನ್ನಂತ ಗುಣವತಿ ಜೊತೆಗಾದಾಗ ದಿನವೂ ಆನಂದವೇ ಎಂದು ಹೀಗಿನಾಡು ಸೇರಿಯಾಡುವಾಗ ಬದುಕು ಸ್ವರ್ಗವೇ ಆಹಾ ಆಹಾ ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ ಎಂದು ಹೀಗೆ ಹಿಡಿನಾಡುವಾಗ ಬದುಕು ಸ್ವರ್ಗವೇ ಆಹಾ ಆಹಾ ಆಹಾ
ವರ್ಷ ನಮ್ಮ ಹೊಲದ ಪೀಕಿನ ಹಣ ಬಂದ ತಕ್ಷಣ ಬಂಗಾರದಂತ ಹೆಂಡತಿಗೆ ಬಂಗಾರದ ಬಳೆಗಳನ್ನೇ ಮಾಡಿಸ್ಕೊಡ್ತೀನಿ, ಆಯ್ತಾ? ಹೌದು, ನಮ್ಮ ಮನೆಯಲ್ಲಿ ಕಾಣಿಸ್ತಾ ಇಲ್ಲಲ್ಲ, ಎಲ್ಲಿ ಹೋಗಿದ್ದಾನೆ? ರೀ ಅಲ್ಲಿ ನೋಡ್ರಿ, ನನ್ನ ಮೈದನ ಬಂದೇ ಬಿಟ್ಟ. ಬಜರೆ ಬಜರೆ ಬಜ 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 ಬಜರೆ ಬಜರಂಗಿ ಬಜರೆ ಬಜರೆ. ಅಣ್ಣ, ಇಷ್ಟೊತ್ತಾದ್ರೂ ಇನ್ನೂ ಪೂಜೆ ಮುಗಿದಲ್ಲವೇ? ತಾನೇ ಪೂಜೆ ಮುಗಿಸಿದ್ದೀನಿ. ಅಮ್ಮ, ಇದೇನಪ್ಪ? ಅಲ್ಲ, ಮೈಯೆಲ್ಲ ಗುಲಾಲ್ ಹಚ್ಕೊಂಡು ಬಂದಿದ್ಯಲ್ಲ, ಏನ್ ವಿಶೇಷ? ನಮ್ಮ ರಾಮಯ್ಯ ಜಾತ್ರೆಯಲ್ಲಿ ನಮ್ಮ ಜೋಡಿ ಎತ್ತಿನ ಗಾಡಿ ಸ್ಪರ್ಧೆಯಲ್ಲಿ ನನ್ನ ಎತ್ತುಗಳು ಪ್ರಥಮ ಅದಕ್ಕಾಗಿ ಇದು ಕೆಂಪು ಬಣ್ಣ, ಕೆಂಪು ಬಣ್ಣ. ಏನು ಮಾತನಾಡುತ್ತಿರ್বে ಗಜೇಂದ್ರ? ಅಲ್ಲ, ತಿಳಿದವನಾದ ನೀನು ನಮ್ಮ ಎತ್ತುಗಳನ್ನು ಏಕೆ ಷರತ್ತಿಗೆ ಬಿಟ್ಟೆ? ಯಾಕ್ರಿ ಮಾವ, ನನ್ನ ಗಂಡ ಎತ್ತುಗಳನ್ನು ಷರತ್ತಿಗೆ ಬಿಡಬಾರ್ದಾಗಿತ್ತೆ. ಬಿಡಬಾರ್ದಾಗಿತ್ತು, ಬಿಡಬಾರ್ದಾಗಿತ್ತು ಸರೋಜ, ಬಿಡಬಾರ್ದಾಗಿತ್ತು. ಯಾಕಂದ್ರೆ ಪ್ರತಿ ವರ್ಷಕ್ಕೊಮ್ಮೆ ಆ ಜಾತ್ರೆಯಲ್ಲಿ ಆ ನಂಜೇಗೌಡನ ಎತ್ತುಗಳೇ ಪ್ರಥಮ ಸ್ಥಾನ ಬರುತ್ತಿದ್ದವು. ಆದ್ರೆ ಈ ವರ್ಷ ನಮ್ಮ ಎತ್ತುಗಳು ಪ್ರಥಮ ಸ್ಥಾನದಲ್ಲಿ ಬಂದಿದ್ದಾವೆ ಎಂದರೆ ನಮ್ಮ ಮೇಲೆ, ನಮ್ಮ ಮನೆತನದ ಮೇಲೆ ಕೆಂಡ ಕಾರುತ್ತಾನೆ ಆ ಬಂಡೆ ಗೌಡ. ಆ ಗೌಡ ನಮ್ಮ ಮಣಿತನದ ಮೇಲೆ ಕಂಡ ಕಾರಿದ್ದಾದರೆ ಅವನ ರುಂಡ ಇರುವುದು ಈ ಗಜೇಂದ್ರನ ಕೈಯಲ್ಲಿ. ಮತ್ತು ಭೈ, ಹುಚ್ಚರಂತೆ ಮಾತನಾಡಬೇಡ. ನಮ್ಮಂತ ಬಡವರು ಬದುಕಬೇಕಾದರೆ ಶ್ರೀಮಂತರಿಗೆ ನಾವು ಶರಣಾಗಲೇಬೇಕು ತಮ್ಮ, ಶರಣಾಗಲೇಬೇಕು. ಅಣ್ಣ, ಮರಣ ಹೋದರೂ ಶರಣಾಗು ಸಂಡ ನಾನಲ್ಲ, ಗಂಡ ಹುಲಿ ನಿನ್ನ ತಮ್ಮ ಗಜೇಂದ್ರ. ನಿಜವಿದೆ ಮಾವ, ನನ್ನ ಗಂಡ ಆಡುತ್ತಿರುವ ಮಾತುಗಳು. ಗಂಡುಗಲಿ ಪುಂಡ ಹುಲಿ ಎನಿಸ್ಕೊಂಡಿರುವ ನನ್ನ ಗಂಡನ ಎದುರು ಹಾಕಿಕೊಳ್ಳುವ ಗಂಡುಗಲಿ ಈ ಭೂಮಿ ಮೇಲೆ ಯಾರು ಹುಟ್ಟಿಲ್ಲ, ಮುಂದೆ ಹುಟ್ಟೋದೂ ಇಲ್ಲ. ಸರೋಜ, ಈ ರೀತಿ ಮಾತಾಡೋದು ಸರಿಯಲ್ಲಪ್ಪ. ನಾವು ಸಮಾಧಾನದಿಂದ ಸಾಗಿದ್ರೆ ನಮ್ಮ ಬಾಳು ಸುಗಮವಾಗಿ ಸಾಗುವುದು. ನಿಜವಿದೆ, ನಿಜವಿದೆ, ನಿನ್ನ ಅತ್ತಿಗೆ ಹೇಳುವ ಮಾತು. ಸಿಟ್ಟು ತನ್ನ ವೈರಿ, ಶಾಂತಿ ಪರರ ವೈರಿ. ವಿನಯ ನಿನ್ನದಾದರೆ ವಿಜಯವೂ ನಿನ್ನದೇ, ಸಹನೆ ನಿನ್ನದಾದರೆ ಸಕಲವೂ ನಿನ್ನದೇ. ದೃಷ್ಟಿ ಶುದ್ಧವಾಗಿದ್ದರೆ ಜಗತ್ತನ್ನು ಸರಿಯಾಗಿ ನೋಡಿ ಪ್ರೀತಿಸಬಹುದು. ಆದರೆ ನಮ್ಮ ನಾಲಿಗೆ ಮತ್ತು ಹೃದಯ ಶುದ್ಧವಾಗಿದ್ದರೆ ಇಡೀ ಜಗತ್ತೇ ನಮ್ಮನ್ನು ಪ್ರೀತಿಸುತ್ತದೆ. ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ಮಾಡಿದ ಸಾಧನೆಯನ್ನು ಇಡೀ ಜಗತ್ತೇ ಅವರನ್ನ ತಿರುಗಿ ನೋಡುವ ಹಾಗಾಗಲಿಲ್ಲ. ಅಪ್ಪುನನ್ನು ಅಪ್ಪಿಕೊಳ್ಳದವರು ಯಾರಿದ್ದಾರೆ ಹೇಳು ಈ ಜಗತ್ತಿನಲ್ಲಿ? ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅಪ್ಪು ಎಂಬ ಹೆಸರನ್ನು ಮುದ್ರಿಸಿ ಹೋದ ಆ ಮಹಾನುಭಾವ. ಹಾಗೆ ರೈತ ಸಂಘವನ್ನು ಕಟ್ಟಿಕೊಂಡು ರೈತರಿಗಾಗಿ ಹೋರಾಟ ಮಾಡಿ, ಸತ್ಯಕ್ಕಾಗಿ ಹೋರಾಡಿ, ಸತ್ಯಕ್ಕಾಗಿಯೇ ಸತ್ತು ಹೋದ ರಮೇಶ್ ಕರ್ದನ್ನು, ರೈತರ ಉಸಿರು, ಮರೆಯಲಾಗದ ಮಾಣಿಕ್ಯ. ಹಸಿರು ಟಾವೆಲ್ ಹಾಕಿರುವ ಪ್ರತಿಯೊಬ್ಬ ರೈತನ ಉಸಿರಿನಲ್ಲಿ ರಮೇಶ್ ಗರ್ದನ್ ಅವರೆಂಬ ಹೆಸರು ಉಳಿಯಲಿಲ್ಲ. ಹಾಗೆ ನಾವು ಏನೇದರೂ ಭೂಮಿ ಮೇಲೆ ಸಾಧಕರಾಗಿ ಸಾಧನೆ ಮಾಡುತ್ತಾ ಬದುಕಬೇಕು. ಅಂತವರ ಒಂದು ಮಾರ್ಗದರ್ಶನದಲ್ಲಿ ಅವರ ಆದರ್ಶ ಗುಣಗಳನ್ನು ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಂಡು ನಾವು ಮುನ್ನಡೆಯೋಣ. ನೋಡಪ್ಪ, ತಾಳಿದವನು ಸಹೋದರ, ನಿನ್ನ ಮೇಲೆ ಹಿರಿಯರ ಆಶೀರ್ವಾದ ಇರಲಿ. ಈ ನಿನ್ನ ಅಣ್ಣನ ಬೆಂಗಾವಲಂತೂ ನಿನ್ನ ಬೆನ್ನ ಹಿಂದೆ ಯಾವತ್ತೂ ಇರುತ್ತೆ. ನೀ ಮಾಡುವ ಪ್ರತಿಯೊಂದು ಕೆಲಸ
ಯಶಸ್ವಿ ಆಗಲಿ ಅಂತ ಶುಭ ಹಾರೈಸುತ್ತೇನೆ. ಆಯ್ತು. ನಾನು ಏನು ಅರ್ಥ ಮಾಡಿಕೊಳ್ಳಲಾರದ ಎರ್ತು ಮಾತನಾಡಿ ತಪ್ಪು ಮಾಡಿಬಿಟ್ಟೆ. ನನ್ನ ತಪ್ಪು ಮಾಡಿಬಿಟ್ಟೆನು. ನನ್ನನ್ನು ಕ್ಷಮಿಸು ಅಣ್ಣ. ಯಾಕೆ ಚಿಕ್ಕಪ್ಪ ಯಾರನ್ನೋ ಕ್ಷಮೆ ಕೇಳುತ್ತಿದ್ಯಾ? ಬಾ ಕಂದ ಬಾ. ತಪ್ಪು ಮಾಡಿದಕ್ಕಾಗಿ ನನ್ನ ಅಣ್ಣ ಅತ್ತಿಗೆಯನ್ನ ಕ್ಷಮೆ ಕೇಳುತ್ತಿದ್ದೇನೆ. ಕುಮಾರ, ದೊಡ್ಡವರ ವಿಷಯದಲ್ಲಿ ಚಿಕ್ಕವನಾಗಿ ತಲೆ ಹಾಕಬಾರ್ದು. ಮತ್ತು ಶಾಲೆಗೆ ಹೋಗು. ನಾನು ಇಂದು ಶಾಲೆಗೆ ಹೋಗುದಲ್ಲ, ಯಾಕಂದ್ರೆ ಇವತ್ತು ನಮ್ಮ ಊರಿನಲ್ಲಿ ರಾಮಯೋಗಿ ಭೀಮಾದ್ರ ಜಾತ್ರೆ ಅಲ್ಲವೇ, ಹಾಗಾಗಿ ನಾನು ಇಂದು ಶಾಲೆಗೆ ಹೋಗುದಲ್ಲ. ಆಯ್ತಪ್ಪ, ನೀ ಕಾಲೇಜಿಗೆ ಹೋಗೋದನ್ನ ಬಿಟ್ಬಿಡು. ಇವತ್ತು ಜಾತ್ರೆಯನ್ನೇ ಮಾಡ್ಬಿಡು. ನಿನ್ನ ಇಷ್ಟ. ಆಯ್ತಪ್ಪ. ಆಯ್ತಾ? ಏನು ತಂದೆ ಮಗ ಇಬ್ರು ಸೇರಿ ಜಾತ್ರೆ ಏ, ಮಾಡ್ತೀವಿ. ತಡಿ ಸ್ವಲ್ಪ ತಡಿ, ಹಣ ಕೊಡ್ತೀನಿ ಅವರಿಗೆ. ತೆಗೆದುಕೊಳ್ಳಪ್ಪ. ನೋಡು, ನೀವೆಲ್ಲ ಜಾತ್ರೆಯಲ್ಲಿ ಅಡ್ಡಾಡಿಕೊಂಡು ಬಂದು ನಿಮ್ಮ ಚಿಕ್ಕ ಮನೆಗೊಂದು, ನಿಮ್ಮ ಅವ್ವನಿಗೊಂದು ಭವ ತೆಗೆದುಕೊಂಡು ಬಾ. ಅಪ್ಪ, ಇದು 500 ರೂಪಾಯಿ ಸಾಲಲ್ಲ. ಚಿಕ್ಕಮ್ಮನಿಗೆ ಅಮ್ಮನಿಗೆ ಬಹು ತರೋಕೆ ಸಾಲಲ್ಲ. ಮತ್ತೆ ನಾನು ಹುಡುಗರು ಕೂಡ ಚೈನಿ ಮಾಡಿವೆ, ಯಾವಾಗ ಮಾಡ್ಬೇಕು? ಆಯ್ತಪ್ಪ. ಮಗನೇ, ನನ್ನ ಕಡೆ ಬಹು ಅದೋ ಎರ್ಪಿನಿಲ್ಲ, ಎರ್ಪಿನ್ ತಗೊಂಬಂದ್ಬಿಡು. ಅಲ್ಲ, ಎಲ್ಲಾ ಜಾತ್ರೆ ಮಾಡೋ ವಿಶೇಷದಲ್ಲಿ ಊಟ ಮಾಡೋದನ್ನೇ ಮರ್ತಿದ್ದೀರಾ. ಅಡ್ಗೆ ಮಾಡಿನಿ, ಆರು ಹೋಗುತ್ತೆ, ಬನ್ನಿ ಊಟ ಮಾಡಿ. ಕಾವೇರಿ, ಈ ನನ್ನ ತಮ್ಮನಿಗೆ ಅನ್ನ ಅತ್ತಿಗೆ ಅಂದ್ರೆ ಪಂಚ ಪ್ರಾಣ. ಈ ನನ್ನ ತಮ್ಮ ನನ್ನನ್ನು ಬಿಟ್ಟು ಒಂದು ಹೊತ್ತು ಕೂಡ ಊಟ ಮಾಡೋದಿಲ್ಲ. ಪ್ರೀತಿ, ವಿಶ್ವಾಸ, ನಂಬಿಕೆಯಿಂದ ಇಟ್ಟುಕೊಂಡಿದ್ದಾರೆ. ನೋಡಮ್ಮ ಸರೋಷ, ನೀನು ಕೂಡ ಅಷ್ಟೇ. ಈ ನಿನ್ನ ಗಂಡನಿಗೆ ಯಾವ ಕಾಲಕ್ಕೂ ಮನಸ್ಸನ್ನು ನೋಯಿಸದಂತೆ ನಡೆದುಕೊಳ್ಳಬೇಕು. ನೋಡು, ಒಂದು ಮನೆಯ ಗಂಡು ಕೆಟ್ಟರೆ ಮಹಿಳೆ ಅವನನ್ನು ಸರಿಪಡಿಸಬಹುದು. ಆದರೆ ಒಂದು ಮನೆಯ ಹೆಣ್ಣು ಕೆಟ್ಟರೆ, ದಾರಿ ಬಿಟ್ಟರೆ ಆ ಮನೆಯನ್ನು ಸರಿಪಡಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಅದಕ್ಕಾಗಿ ಈ ರೈತ ಮನೆತನ ಮಾನ ಮರ್ಯಾದೆಗಳಿಂದ ತುಂಬಿದ ಮಂದಿರವಿದು. ಈ ಮನೆತನಕ್ಕೆ ಯಾವತ್ತೂ ಯಾರಿಂದಲೂ ಕಳಂಕ ಬರದಂತೆ ನಡೆದುಕೊಂಡು ಹೋಗೋದು ನಮ್ಮೆಲ್ಲರ ಕರ್ತವ್ಯ. ಈ ಮನೆಗೆ ಕೀರ್ತಿ ತರುವುದು ನಮ್ಮೆಲ್ಲರ ಕರ್ತವ್ಯ. ನೋಡು, ಊಟಕ್ಕೆ ಕರಿತಾ ಇದೆಯಲ್ಲ, ಊಟಕ್ಕೆ ಗೆಣಸಿನ ಹೋಳಿಗೆ ಮಾಡಿದ್ಯಾ ಇಲ್ಲ ಹೂರಿನ ಹೋಳಿಗೆ ಮಾಡಿದ್ಯಾ? ಹೋಳಿಗೆ ಬೇಕ್ರಿ? ನನಗೆ ಕಡುಬು ಬೇಕಿತ್ತು. ಕಡಬ? ಅದ್ರಾಗೇನು? ಹೋಳಿಗೆ ಮಾಡೋದೇ ಕಡಬ ಮಾಡ್ಕೊಡ್ತೀನಿ. ಏನು ಮಾಡೋದಲ್ಲ, ನೀನ್ ಏನ್ ಮಾಡಿದ್ಯಾ ಅಂತ ಹೇಳು. ನೀವು ಎಂತ ಮಾತು ಹಿಂಗೆ ಕೊಂಡ್ಬಿಟ್ರೆ ಹೀಗೆ ಮಾಡ್ಕೊಡ್ತೀನಿ. ಆಯ್ತು, ನೀನ್ ಏನ್ ಮಾಡಿದ್ಯಾ ಅದನ್ನೇ ತಿಂತೀವಿ. ಆಯ್ತಾ? ಅತ್ತಿಗೆ, ಮುಂಚಿತವಾಗಿ ಒಂದು ಹಾಡನ್ನ ನೀ ಕೇಳೋದು ಹೆಚ್ಚ, ನಾ ಹಾಡು ಕೇಳೋದು ಹೆಚ್ಚ. ಹಾಡ್ತಾಳೆ ಅವಳು ಕೇಳಿದ್ರೆ ಬೆಳತನ ಹಾಡ್ತಾಳೆ. ಬೆಳಕಿನ ಅಂಗಳದಲ್ಲಿ ಅರಳಿದ ಪ್ರೀತಿಯ ಸಂಚಾರ. ದೇವರು ಬಂದರು ನಾಚಲಬೇಕು, ಸ್ವರ್ಗವೇ ನನ್ನೇ ಸಂಸಾರ. ಬೆಳಕಿನ ಅಂಗಳದಲ್ಲಿ ಅರಳಿದ ಪ್ರೀತಿಯ ಸಂಚಾರ. ದೇವರು ಬಂದರು ನಾಚಲಬೇಕು, ಸ್ವರ್ಗವೇ ನನ್ನೇ ಸಂಸಾರ. ನಮ್ಮ ಅಲ್ಲ ಇವರು ಲಲ್ಮ ದೇವರು, ಕೋಟಿ ಜನ್ಮ ಬಂದರು ಕೋಟಿಗಳು. ಬೆಳಗಿನ ಅಂಗಳದಲ್ಲಿ ಅರಳಿದ ಪ್ರೀತಿಯ ಸಂಚಾರ. ದೇವರು ಬಂದರು ನಾಚಲಬೇಕು, ಸ್ವರ್ಗದ ನಮ್ಮ ಸಂಸಾರ.
ಒಬ್ಬನ ಮನಸೋರಮ್ಮ ಈ ಪ್ರೀತಿಯ ಸಿಹಿನತ್ತು ಈ ಪ್ರೀತಿಯ ನಮಸತ್ತು ಈ ಎಂದರಿಯ ಹಾಡೇ ಬೇರೆ ಸಂಪತ್ತು ಈ ಅಲ್ಲನ ಕಾವಲಲ್ಲಿ ನಮಗೇ ಬದುಕು ಅಲ್ಲಮ್ಮ ಅಲ್ಲವರು ಲಲ್ಮದೀನರು ಹುಡುಗಲ್ಪ ಬಲ್ಲರು ಬೇರೆಯಾಗದು ಇಲ್ಲಗಳ ಬೆಳಗಿನ ಅಲ್ಲಗಳ ತಲಗಿ ಅರಿದ ಪ್ರೀತಿಯ ಸಂಚಾರ ದೇವರು ಬಲ್ಲರು ನಾಚಲಬೇಕು ಸ್ವರ್ಗವ ನಮ್ಮಿ ಸಂಸಾರ ಅಲ್ಲಮ್ಮ ಅಲ್ಲವರು ಲಲ್ಮದೀನರು ಹುಡುಗಲ್ಪ ಬಲ್ಲರು ತೋರುಗೋಪರು ಇಲ್ಲಗಳ ಬೆಳಗಿನ ಅಲ್ಲಗಳ ಬೆಳಗಿ ಅರಿದ ಪ್ರೀತಿಯ ಸಂಸಾರ ದೇವರು ಬಲ್ಲರು ನಾಚಲಬೇಕು ಸ್ವರ್ಗವೇ ನಮ್ಮಿ ಸಂಸಾರ ಬೈಲಲ ಬೈಲ ಬೈಲಲ ಬೈಲ ಬೈಲಲ ಬೈಲ ಬೈಲಾಲ ಬೈಲಲ ಬೈಲ ಬೈಲಲ ಬೈಲ ಬೈಲಲ ಬೈಲಲ ಬೈಲಾಲ ಬೈಲಲ ಬೈಲ ಬೈಲಲ ಬೈಲ ಬೈಲಲ ಬೈಲ ಬೈಲಾಲ ಬೈಲಲ ಬೈಲ ಬೈಲಲ ಬೈಲ ಬೈಲಲ ಬೈಲಲ ಬೈಲಾಲ ಬೈಲಲ ಬೈಲಲ ಬೈಲಾಲ ಬೈಲಲ ಬೈಲಲ ಬೈಲಾಲ ನನ್ನ ಎದೆ ತುಂಬಾ ನೋವ್ತಾ ಇದ್ದಾರೆ. ಏನಾಯ್ತು ಕಾವೇರಿ ಏನಾಯ್ತು ನನಗೆ ಬೇಗ ಹೋಗಿ ಡಾಕ್ಟರನ್ನು ಕರೆದುಕೊಂಡು ಬರಲಿ ಬಿಡರಿ, ನನ್ನ ಹಾರ್ಟ್ ತುಂಬಾ ಹೊಡೆದುಕೊಳ್ತಾ ಇದ್ದಾರೆ. ಏನಾಯ್ತಮ್ಮ ನಾನಿನ್ನು ನಿನಗೆ? ಬದುಕೋದಿಲ್ಲ ಏನಾಯ್ತು? ಸ್ವಾಮಿ, ನಾನು ಬದುಕೋದಿಲ್ಲ. ನನಗೇನೂ ಆಗಿಲ್ಲಪ್ಪ, ನನಗೇನೂ ಆಗಿಲ್ಲ. ಸರೋಜ, ನನ್ನ ಮಗನನ್ನ ನಿನ್ನ ಮಗನಂತೆ ನೋಡಿಕೊಳ್ಳುವ ಭಾರ ನಿನ್ನದಮ್ಮ, ನಿನ್ನದು ಅಮ್ಮ. ಅಣ್ಣ ಹೊತ್ತಿಗೆ ಬೇಗನೆ ಆಸ್ಪತ್ರೆಗೆ ಕರೆದುಕೊಂಡು ಹೋಗೋಣ, ನಡಿ ಅಣ್ಣ ಹೋಗೋಣ. ಬೇಡ ನಾನು ಬರ್ತೀನಮ್ಮ ನಿನ್ ಜೊತೆಗೆ. ಬೇಡತ್ತಪ್ಪ ಬೇಡ. ನಾನೇ ಬೆಳಗಾವಿ ಹನುಮಂತನನ್ನು ಕರೆದುಕೊಂಡು ಬೆಳಗಾವಿ ಕೇಳಿ ಆಸ್ಪತ್ರೆಗೆ ಹೋಗುತ್ತೇನೆ. ಹಾಗೆ ಸಂಜುನನ್ನು ಕರೆದುಕೊಂಡು ಬೇಗ ಹೋಗುತ್ತೇನೆ. ಅದೇ ಬೇಗ ಆಸ್ಪತ್ರೆಗೆ ಹೋಗುತ್ತೇನೆ. ಬಿಡಪ್ಪ ಕಂದ, ಅವ್ರು ಆಸ್ಪತ್ರೆಗೆ ಹೋಗಿ ಬರ್ಲಿ, ನಾವ್ ಮನೇಲೇ ಇರೋಣ. ರೀ, ಮಗು ಇಷ್ಟೊಂದು ಹಠ ಮಾಡ್ತಾ ಇದೆ, ನೋಡ್ತಾ ಸುಮ್ಮನೆ ಇದ್ದಿದ್ರೆ ನಡ್ರಿ ಒಳಗಡೆ. ನಡೆ ಸರೋಜ, ಹೋಗಿ ಬರೋಣ. ಬಾರಪ್ಪ. ಕೈ ಕೊಟ್ಟ